ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಕೆಮ್ಮು ಶೀತ ಕಫ ಆದಾಗ ಏನು ಮಾಡಬೇಕು, ಒಂದು ಒಳ್ಳೆಯ ಮನೆಮದ್ದನ್ನು ನೋಡ್ಕೊಂಡು ಬರೋಣ ಬನ್ನಿ. ಹೇಗೆ ತಯಾರಿಸೋದು ತುಂಬ ಸುಲಭವಾಗಿ ಅಂತೇಳಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ನಾನು ಹೇಳ್ತೀನಿ ನೋಡಿ. ಇಲ್ಲಿ ವೀಳ್ಯದೆಲೆ ಭಾಳ ಸುಲಭವಾಗಿ ನಮಗೆ ಸಿಕ್ಕುವಂಥ ವಸ್ತು. ಹಿಪ್ಪಲಿ ಪುಡಿ, ಇಲ್ಲಾಂದರೆ ಹಿಪ್ಪಲಿಯನ್ನು ತೊಗೊಂಡು ಪುಡಿ ಮಾಡ್ಕೋಬೋದು. ನಾನಿಲ್ಲಿ ರೆಡಿ ಪುಡಿಯನ್ನು ತಂದುಕೊಂಡಿದ್ದೀನಿ. ಜೇನುತುಪ್ಪ, ಉತ್ತಮವಾದ ಗುಣಮಟ್ಟದ ಜೇನುತುಪ್ಪ ನೋಡಿ, ಲಿಂಬೆಹಣ್ಣು ಹಾಗೂ ಶುಂಠಿ, ಹಸಿ ಶುಂಠಿ. ಇಷ್ಟು ಸಾಮಗ್ರಿಗಳನ್ನು ಬಳಸಿ ನಾನು ಇಲ್ಲಿ ಸ್ವಲ್ಪ ನೀರನ್ನು ತಗೊಂಡಿದ್ದೀನಿ, ಕಾಯಿಸಿ ಆರಿಸಿದ ನೀರು ನೋಡಿ. ಈಗ ವೀಳ್ಯದೆಲೆ, ಶುಂಠಿ ಇವುಗಳನ್ನು ಚೆನ್ನಾಗಿ ಜಜ್ಜಿ ಈ ಥರ ರಸ ಹಿಂಡ್ಕೊಂಡಿದ್ದೀನಿ. ನಾನು ಆಗಲೇ ನೀರನ್ನು ತೋರಿಸಿದ್ನಲ್ಲ, ಯಾಕೆ ಅಂತ ಹೇಳಿದ್ರೆ ಅಕಸ್ಮಾತ್ ಏನಾದರೂ ಅದನ್ನು ಕುಟ್ಟುವಾಗ ರಸ ಬಿಡದೇ ಇದ್ದರೆ ಸ್ವಲ್ಪ 1 ಸ್ಪೂನು ಅಥವಾ 2 ಸ್ಪೂನು ಕಾಯ್ದು ಆರಿದ ನೀರನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಜಜ್ಜಿ ಈ ಥರ ರಸವನ್ನು ತಕ್ಕೊಳ್ಬೇಕು ನೋಡಿ. ವೀಳ್ಯದೆಲೆ ಮತ್ತು ಹಸಿ ಶುಂಠಿಯನ್ನು ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿದಾಗ ಈ ಥರ ರಸ ಸಿಗುತ್ತೆ. ನಮಗೆ ತುಂಬ ಸುಲಭವಾಗಿ ಮಾಡ್ಬೋದು. ಕಫ ಆಗಿದ್ದರೆ 1-2 ದಿನಗಳಲ್ಲೇ ನಮಗೆ ಕಫದಿಂದ ನಮಗೆ ಮುಕ್ತಿ ಸಿಕ್ಕಿಬಿಡುತ್ತೆ ನೋಡಿ. ಈ ಥರ ಗ್ರೀನ್ ಕಲರಲ್ಲಿ ಇದರ ಒಂದು ರಸ ಸಿಕ್ಕಿದೆ ಇಲ್ಲಿ. ಇದಕ್ಕೀಗ ನಾನು ಲಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೀನಿ. ಎಷ್ಟು ರಸ ಇರುತ್ತೋ ಅದರ 1/3 ಭಾಗ, ಅಂದರೆ 6 ಚಮಚ ಇದ್ದರೆ 2 ಚಮಚ ಲಿಂಬೆಹಣ್ಣಿನ ರಸವನ್ನು ಹಾಕಬೇಕು. ಹಾಗೆಯೇ ಜೇನುತುಪ್ಪವನ್ನು ಕೂಡ ಅಷ್ಟೇ, 6 ಚಮಚ ರಸ ಇದ್ದರೆ 2 ಚಮಚ ಜೇನುತುಪ್ಪವನ್ನು ಹಾಕಿದರೆ ಸಾಕು. ಈ ರೀತಿ ಇದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇಲ್ಲಿ ನೇರವಾಗಿ ಕಾಯಿಸೋದೇನು ಬೇಡ ನೋಡಿ. ಹಿಪ್ಪಲಿ ಪುಡಿ 1/4 ಚಮಚದಷ್ಟು ಹಾಕಿದರೆ ಸಾಕು. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ, ಸ್ವಲ್ಪ ಖಾರ ಅನಿಸುತ್ತೆ. ಹಾಗಾಗಿ ಈ ರೀತಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಯಿತು. ಇದೀಗ ರೆಡಿ ಆಗಿದೆ. ಇದನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ವಾರಾನುಗಟ್ಲೆಯನ್ನು ಇಟ್ಕೋಬೋದು. ಡೈಲಿ 3 ಟೈಮು, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಊಟ ಆದ ನಂತರ, ತಿಂಡಿ ಮತ್ತು ಊಟ ಆದ ನಂತರ 2 ಚಮಚವನ್ನು ಸೇವಿಸ್ತಾ ಬಂದರೆ 2 ದಿವಸದಲ್ಲಿ ಎಷ್ಟೇ ಕಫ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಚಾನಲನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.